ವೆಲ್ಕಮ್ ಬ್ಯಾಕ್ ಟು ಮಂಜುಗೌಡ ಯೂಟ್ಯೂಬ್ ಚಾನಲ್. ಸಾನ್ವಿ ಅವರು ಎಗ್ ತರೋಕೆ ಅಂತ ಹೋಗ್ತಾ ಇದ್ದಾರೆ. ಇವತ್ತು ಬ್ರೆಡ್ ಆಮ್ಲೆಟ್ ಮಾಡ್ತಾರಂತೆ, ಅದೇ ಅಂತ ಸ್ಪೆಷಲ್ಲು. ನೋಡೋಣ ಬನ್ನಿ ಹೇಗೆ ಮಾಡ್ತಾರೆ. ನನಗೂ ಗೊತ್ತಿಲ್ಲ ಅವ್ರು ಹೇಗೆ ಮಾಡ್ತಾರೆ ಅಂತ. ಒಂದು ಹತ್ತು ಹತ್ತು ಮೊಟ್ಟೆ ತಗೊಂತಿದ್ದಾರೆ. ಹೇಗೆ ಮಾಡ್ತಾರೆ ಅಂತ ನಿಮ್ಗೆ ನಿಜವಾಗ್ಲೂ ಮಾಡಕ್ ಬರುತ್ತಾ? ಇವ್ರನ್ನ ನೋಡಿದ್ರೆ ಮಾಡ್ತಾರೆ ಅನ್ಸುತ್ತ. ನಾವು ಅಮ್ಮಂಗೆ ನಾನು ಒಬ್ಬನೇ ಮಗ ಅಮ್ಮ, ಕರೆಕ್ಟಾಗಿ ಮಾಡಮ್ಮ. ಸರಿಯಾಗಿ ಮಾಡಿ ಹಾಕ್ತೀರಾ? ಹಾಕಕ್ಕದು ಊಟ ಊಟನ ಸರಿಯಾಗಿ ಮಾಡಿ ಹಾಕ್ತಾರಂತೆ. ನೋಡಿ ಏನು ಇದು, ಈ ಥರ ಮಾತಾಡ್ತಾರೆ ಇವರು. ನೋಡಿ ಮೊಟ್ಟೆ ತಗೊಂಡು ಬಂದರು. ಇವಾಗ ಸಾನ್ವಿ ಅವರು ನಿಮ್ಗೆ ಹೇಳ್ಕೊಡ್ತಾರಂತೆ. ಏನದು? ಬ್ರೆಡ್ ಆಮ್ಲೆಟ್. ಹಾಂ, ಬ್ರೆಡ್ ಆಮ್ಲೆಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಅವ್ರ ಸ್ಟೈಲಲ್ಲಿ ಅವ್ರು ಹೇಗೆ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ನಮ್ಮ ಸ್ಟೈಲಲ್ಲಿ ನಮ್ಮ ಅಮ್ಮ ಚೆನ್ನಾಗಿ ಮಾಡ್ತಾರೆ, ಅದು ನಾನು ತಿಂದಿದ್ದೀನಿ. ಇವರು ಹೇಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ನೋಡೋಣ ಬನ್ನಿ ಹೇಗಿರುತ್ತೆ ಟೇಸ್ಟು, ಮತ್ತು ಹೇಗೆ ಮಾಡ್ತಾರೆ, ಹೇಗೆ ಪ್ರಿಪೇರ್ ಮಾಡ್ಕೊಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಸಾನ್ವಿ ಅವರ ಏನದು, ಬ್ರೆಡ್ ಆಮ್ಲೆಟ್. ಬ್ರೆಡ್ ಆಮ್ಲೆಟ್ ಬನ್ನಿ ಬನ್ನಿ. ಇವಾಗ ಜಸ್ಟು ನಾವು ಮನೆಗೆ ರೀಚ್ ಆದ್ವಿ. ಅಕ್ಕ ಹೊರಗಡೆನೆ ಕುತ್ಕೊಂಡಿದ್ದಾರೆ, ಪಾಪ ಅವರಿಗೆ ಹುಷಾರಿಲ್ಲ. ಮತ್ತೆ ಇವತ್ತು ಕೋಲ್ಡ್ ಆಗಿದ್ಯಾ? ಪರ್ಫೆಕ್ಟ್ ಆಗಿದ್ದಾರೆ ಅಂತೆ. ಈಚೆ ಫುಲ್ಲು ಮಳೆ ಬರೋ ಥರ ವೆದರ್ ಇದೆ ಇವತ್ತು ಬ್ಯಾಂಗ್ಳೂರಲ್ಲಿ. ಅದಕ್ಕೆ ನಮ್ಗೆ ಇವಾಗ ಬಿಸಿ ಬಿಸಿ ಬ್ರೆಡ್ ಆಮ್ಲೆಟ್ ಮಾಡ್ಕೊಡ್ತಿದ್ದಾರೆ. ನೀವು ಪಿ ಜಿ ಅಲ್ಲಿ ಇದ್ದಾಗ ಇದನ್ನ ಮಾಡ್ಕೊಂಡು ಅಭ್ಯಾಸ ನಿಮ್ಗೆ? ಪೀನಟ್ ಬಟರ್ ಇದೆ, ಬ್ರೆಡ್ ಮಿಕ್ಸ್ ಮಾಡಿ ತಿನ್ಬೇಕು, ಸಕ್ಕತ್ತಾಗಿರುತ್ತೆ. ಎಲ್ಲಿದೆ ಇದು? ಎಲ್ಲಿದೆ ತಗೋಬೇಕು ನಂಗೆ? ಅಲ್ಲೇ ಇದೆ, ಕಣ್ಬಿಟ್ಟು ನೋಡಮ್ಮ ಸಿಗತ್ತೆ. ಅಡಿಗೆಯಲ್ಲಿ ಎಷ್ಟು ಎಕ್ಸ್ಪರ್ಟ್ ಇದಾರೆ ಅಂತ. ಹೆಂಗೆ ಮಾಡಿದ್ರು ಟೇಸ್ಟ್ ಇದ್ರೆ ಸಾಕು, ಟೇಸ್ಟ್ ಇದ್ರೆ ಸಾಕು, ಹೆಂಗೆ ಮಾಡಿದ್ರು ಟೇಸ್ಟ್ ಇದ್ರೆ ಸಾಕ. ಈ ತರ ಬ್ರೆಡ್ ತಂದ್ಮೇಲೆ ಓಪನ್ ಮಾಡ್ಕೊಂಡ್ಬೇಕು. ಅಲ್ಲ ನೀವ್ ಹೇಳ್ಕೊಡ್ತಿದಿರಲ್ವಾ ಹೇಗ್ ಮಾಡೋದಂತ, ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ಬೇಕಲ್ವಾ, ಅದಕ್ಕೆ ಅಷ್ಟೇ. ನಾನಿನ್ನು ಮುಖನೂ ತೊಳ್ದಿಲ್ಲ, ಮುಖ ತೊಳ್ದಿದ್ದೀನಿ, ಸ್ನಾನ ಮಾಡಿಲ್ಲ, ಅವರೆಲ್ಲ ಆಗ್ಲೇ ಫ್ರೆಶ್ ಅಪ್ ಆಗ್ಬಿಟ್ಟಿದ್ದಾರೆ. ನಾನೇ ಲೇಟ್ ಗೊತ್ತಿಲ್ಲ. ಫಸ್ಟ್ ಆಯಿಲ್ ಇದೆ ಅಲ್ವಾ, ಅದನ್ನ ಹಿಂಗ ಹಾಕೋಬೇಕು. ಆಯಿಲ್ ನ ಹಂಗೆ ಹಾಕೋಬೇಕಂತೆ. ವಾವ್, ಒಂದ್ ಎಗ್ ಇಟ್ಕೊಂಡು ಆಮೇಲೆ ಸ್ಪೂನ್ ಇಟ್ಕೊಂಡು ಸ್ಪೂನ್ ಇಲ್ಲಿ ಹಿಂಗೆ ಹಿಂಗೆ ಹೊಡಿಬೇಕು. ಒಂದೇ ಒಂದೇ ಶಾಟ್ ಹಿಂಗಾಕ್ಬೇಕು. ಆಯ್ತಾ? ಇದು ಹಾಫ್ ಬಾಯ್ಲ್ ಅಲ್ವಾ? ಇದು ಹಾಫ್ ಬಾಯ್ಲ್ ಅಲ್ವಾ? ಓ, ಅದರ ಮೇಲೆ ಬ್ರೆಡ್ ಇಡ್ತೀರಾ? ನಾವ್ ಹೇಗ್ ಮಾಡೋದು ಗೊತ್ತಾ? ಒಂದು ಲೋಟ ತಗೊಂಡು ಅದರಲ್ಲಿ ಮೊಟ್ಟೆ ಹಾಕಿ ಉಪ್ಪು ಖಾರ ಹಾಕಿ ಮಿಕ್ಸ್ ಮಾಡಿ ಬ್ರೆಡ್ ಇಟ್ಟು ಬ್ರೆಡ್ನ ಫಸ್ಟ್ ರೋಸ್ಟ್ ಮಾಡಿ ಆಮೇಲೆ ಅದನ್ನ ಅದ್ರ ಮೇಲೆ ಆಮ್ಲೆಟ್ ಹಾಕೋದು. ನೀವೇನ್ ಈ ತರ ಫಸ್ಟೇ ಆಮ್ಲೆಟ್ ಹಾಕಿ ಆಮೇಲೆ ಬ್ರೆಡ್ ಇಡ್ತೀರಾ ಅದ್ರ ಮೇಲೆ? ಇವರೆಲ್ಲ ಉಲ್ಟಾ. ಚಿಲ್ಲಿ ಪೌಡರ್ ನಿಮ್ ಸೈಡ್ ಎಲ್ಲ ಹೇಗೇನ ಮಾಡೋದು? ಇಲ್ಲ ನೀವು ಮಾತ್ರ ಹೀಗ್ ಮಾಡ್ತೀರಾ? ನೀವೇನ್ ಮಾಡ್ತಿದ್ದೀರಾ? ಇವ್ರು ಫೇಶಿಯಲ್ ಮಾಡ್ತಿದ್ದಾರೆ ಇವಾಗ, ನನ್ನ ಫೇಸಿಗೆ ಹಚ್ತಾರೆ. ಏ, ನನ್ನ ಫೇಸ್ ಫುಲ್ ಬಿಳುಪು ಬರಕ್ಕೆ. ನ್ಯಾಚುರಲ್ ಕಡಲೆ ಹಿಟ್ಟು, ಕಡಲೆ ಹಿಟ್ಟನ್ನ ಫೇಸಿಗೆ ಹಾಕಿದ್ರೆ ನ್ಯಾಚುರಲ್ ಆಗಿ ಸ್ಕಿನ್ ಆಗುತ್ತೆ. ನಮ್ಮ ಕಲರ್ ನಮ್ಗೆ ಚಿಲ್ಲಿ ಪೌಡರಾ? ಹುಡುಕ್ಬೇಕು, ವೆಯ್ಟ್, ಇಲ್ಲಿರ್ಬೋದು ನೋಡೋಣ. ಪೌಡರ್ ತಗೊಳ್ಳಿ. ಆತರ ಆಗ್ತಾರ ನಮ್ಮ ಕೈಯಲ್ಲಿ ಎತ್ಕೊಂಡ್ ಹಾಕಮ್ಮ. ಅಯ್ಯೋ, ಇವ್ರು ಮಾಡೋ ಸ್ಟೈಲ್ ಬೇರೆ ಅಂತೆ ನೋಡಿ. ಖಾರ ಜಾಸ್ತಿ ಹಾಕಿದ್ರು,
ಈ ತರ ಬ್ರೆಡ್ ಆಮ್ಲೆಟ್ ಮಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಖಾರದ ಪುಡಿ ಪ್ಯಾಕೆಟ್ ಇಂದ ಫಸ್ಟ್ ಒಂದು ಕಪ್ಪಿಗೆ ಖಾರದ ಪುಡಿನ ಹಾಕೊಂಡು ಆಮೇಲೆ ಮಾಡ್ಬೇಕು. ಈ ತರ ಎಲ್ಲ ಅಡಿಗೆ ಮಾಡಬಾರ್ದು. ಅರ್ಥ ಆಪುಂಡು, ಆಪುಂಡು. ನೋಡಿ ನನ್ನ ಫ್ರೆಂಡ್ಸ್, ನಾನು ತುಳುವಲ್ಲಿ ಟ್ರೈ ಮಾಡಕ್ಕೆ ನೋಡಿದ್ರೆ ಇವ್ರು ನಗ್ತಾರೆ ಯಾವಾಗ್ಲೂ. ಅದಕ್ಕೆ ನಾನು ಟ್ರೈ ಮಾಡಕ್ಕೂ ಏನ್ ಕಲ್ಸಿ ಕೊಟ್ಟದ್ದು, ನಾನೇ ನೋಡ್ಕೊಟ್ಟದ್ದು. ಏನು ನೀವ್ ಹಿಂಗ್ ಕೈ ಹಿಡ್ಕೊಂಡು ಕಲ್ಸಿಕೊಟ್ರ ನನಗೆ? ಇವ್ರು ಹೇಳ್ಕೊಡ್ತಿದ್ರು ನನಗೆ ಬರ್ತಿಲ್ಲ ಅಂತ ನಗ್ತಾರೆ. ಅವರಿಗೆ ಒಂದೇ ಒಂದು ತುಳು ಗೊತ್ತಿಲ್ಲ, ಅದು ಮಾತ್ರ ಗೊತ್ತಿರೋದು. ಆಯ್ತು, ನಂದು ರೆಡಿ ಆಯ್ತು, ಬನ್ನಿ ಟೇಸ್ಟ್ಗೆ ಹಚ್ಚುತ್ತೇನೆ. ಇದಾ? ಇವಾಗಾಗ್ಲೇ ಹೆಸರು ಚೇಂಜ್ ಆಗೋಗಿದೆ ಅಡುಗೆದು. ಹಂಗೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಹಾಕ್ತಿದ್ರೆ ಬೇರೆ ಬೇರೆ ಚೇಂಜ್ ಆಗೋಗ್ಬೇಕು. ಸೂಪರ್ ಆಗಿದೆ, ವಾವ್, ಟೇಸ್ಟಿ, ಯಮ್ಮಿ. ಇನ್ನೂ ತಿಂದೇ ಇಲ್ಲ ಆಗ್ಲೇ. ಬ್ರೆಡ್ ಬೆಂದೇ ಇಲ್ಲ ಅಮ್ಮ. ಫಸ್ಟ್ ಬ್ರೆಡ್ ಅನ್ನ ರೋಸ್ಟ್ ಮಾಡ್ತಾರಮ್ಮ ಎಲ್ಲರೂ. ಬ್ರೆಡ್ ಅನ್ನ ರೋಸ್ಟ್ ಮಾಡಿ ಇಟ್ಕೊಂಡು ಈ ತರ ಅರ್ಜೆಂಟ್ ಅರ್ಜೆಂಟ್ ಆಗಿ ಮಾಡೋದು. ಗ್ಯಾಸ್ ಖಾಲಿ ಆಗುತ್ತೆ ಅಂತ ಉಳಿಸೋದಕ್ಕೋಸ್ಕರ ಈ ತರ ಮಾಡ್ತಿದ್ದಾರೆ ನೋಡಿ. ಬ್ರೆಡ್ ಅನ್ನ ಬಾಯ್ಲ್ ಮಾಡದಿದ್ರು ತಿಂತೀವ? ಏನ್ ಹಸಿ ಮೊಟ್ಟೆನಾ? ಅದೇ ಕಿಶೋರ್ ಒಂಥರ ಮೊನ್ನೆ ವಾಮಿಟ್ ಮಾಡಿದ್ರಲ್ಲ, ಅವಂತರ ನೋಡಿ ಫ್ರೆಂಡ್ಸ್, ಇವರು ಹೆಂಗ್ ಮಾಡ್ತಿದ್ದಾರೆ ಆಮ್ಲೆಟ್. ಈ ತರ ಆಮ್ಲೆಟ್ ನಿಜವಾಗ್ಲೂ ನೀವು ಮನೇಲಿ ಮಾಡ್ಕೊಂಡು ತಿನ್ಬೇಡಿ. ಒಂದೊಂದ್ ಸ್ಟೈಲ್ ಅಲ್ಲಿ ಮಾಡಬೇಡಮ್ಮ. ಫಸ್ಟ್ ಒಂದು ಮಾಡಮ್ಮ, ಒಂದು ಕಲಿಯಮ್ಮ. ಎರಡು ದೋಣಿ ಮೇಲೆ ಕಾಲಿಡಕ್ ಆಗಲ್ಲ. ಸುಮ್ಕಿರೆ ಅಂತ ಇದಾರೆ. ರೆಡಿ ಆಯ್ತು, ಫೈನಲಿ ಒಂದು ರೆಡಿ ಮಾಡಿದ್ದಾರೆ. ಉಪ್ಪು ಖಾರ ಏನ್ ಹಾಕಿಲ್ವಾ? ಖಾರ ಹಾಕಿದ್ರಿ ನೋಡಿದೆ, ಉಪ್ಪು ಹಾಕಿದ್ ನಾನು ನೋಡೇ ಇಲ್ಲ. ಇದು ಡಬಲ್ ಬ್ರೆಡ್ ಆಮ್ಲೆಟ್ ಇರ್ಬೇಕು. ಅಯ್ಯಯ್ಯೋ, ತಿನ್ನೋದ್ನು ಹಾಳು ಮಾಡ್ಬೇಡಮ್ಮ, ನೀಟಾಗಿ ಮಾಡಮ್ಮ. ತಿನ್ನೋಣ ಫಸ್ಟ್, ಅದಕ್ಕೂ ಮುಂಚೆ ಮಾತಾಡೋದ್ ಬೇಡಲ್ಲ. ತಿನ್ಬಿಟ್ಟು ನೋಡ್ತೀನಿ. ತಿನ್ನೋ ಮುಂಚೆನೆ ಹೇಳ್ಬೇಡಿ ಏನು. ಹ್ಮ್, ಸರಿ. ಮೂರು ಜನ ಇರೋದ್ರಿಂದ ಮೂರ್ ಆಮ್ಲೆಟ್ ಮಾಡ್ತಿದ್ದಾರೆ. ಮೂರ್ ಸಾಕು ಬ್ರೆಡ್ ಆಮ್ಲೆಟ್. ಅದೇ ಬೇರೆ ಸ್ಟೈಲ್ ಅಲ್ಲ ಅವೆರಡು. ಇದು ನಿಮ್ಮ ಅಕ್ಕನಿಗೆ ಫಸ್ಟ್ ಸೂಪರ್ ಇದೆ. ಬೇಗ ಟೇಸ್ಟ್ ಮಾಡಿ, ನನಗೆ ಭಯ ಆಗ್ತಿದೆ ಫಸ್ಟ್ ಟೇಸ್ಟ್ ಮಾಡ್ಲಿಕ್ಕೆ. ನಿಮ್ಮ ಅಕ್ಕ ಮಾಡಿರೋದು, ಸಾರಿ, ನಿಮ್ ತಂಗಿ ಮಾಡಿರೋದು ತಿನ್ನಿ. ನಿಮ್ಮ ಅಕ್ಕ ಮಾಡಿರೋದು ಅಂತ ಹೇಳ್ತಿದ್ದೀನಿ. ಚಂದ ಇದೆ, ಆದ್ರೆ ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ ಅನ್ಸುತ್ತೆ. ಹಾಗಾದ್ರೆ ತಿನ್ಬೇಡ, ಅವ್ರಿಗೆ ಕೊಡು. ಉಪ್ಪು ಜಾಸ್ತಿ ಆಗಿದ್ಯಾ? ಚೆನ್ನಾಗಿ ಕರೆಕ್ಟ್ ಆಗಿ ತಿನ್ನಮ್ಮ. ನಿಲ್ಲಿ, ಭಯ ಆಗುತ್ತೆ ತಿನ್ಲಿಕ್ಕೆ, ಫಸ್ಟ್ ಮಾಡಿದಲ್ವಾ ಅದಕ್ಕೆ. ಗುಡ್ ಕಣಿ, ನನ್ ತಂಗಿ ಇಷ್ಟ ಕಲ್ತಿದಲ್ಲ. ನಿಮ್ ತಂಗಿ ಕಲ್ತಿರೋದಂಗೆ ರೋಸ್ಟ್ ಮಾಡ್ಕೊಂಡಿದ್ದಾರೆ ಸಪರೇಟ್ ಆಗಿ. ನೋಡೋಣ ಇವಾಗ ಹೇಗ್ ಮಾಡ್ತಾರೆ ಅಂತ. ನಾನ್ ಹೇಳಕ್ ಸ್ಟೈಲ್ ಅಲ್ಲಿ ಟ್ರೈ ಮಾಡ್ತಿರೋದು ಇವಾಗ. ಇವಾಗ ಬಂದಿದೆ ಬುದ್ಧಿ. ಈ ತರ ನಮ್ಮ ಮಾಡೋದು. ನೀನೇನಮ್ಮ ಸ್ಟಾರ್ಟಿಂಗ್ ಆತರ ಮಾಡಿ ಪಾಪ. ನಿಮ್ ಅಕ್ಕ ನೋಡಿ ಹೆಂಗ್ ತಿಂತಿದ್ದಾರೆ. ಇವ್ರ ಅಕ್ಕ ಏನು ವೇಸ್ಟ್ ಮಾಡಲ್ಲ ಪಾಪ. ನಾವ್ ಆಕ್ಚುಲಿ ಹೇಳ್ಬೇಕಂದ್ರೆ ಈ ಸ್ಟೈಲ್ ಅಲ್ಲೇ ಮಾಡುದು. ಫಸ್ಟ್ ಎಣ್ಣೆ ಹಾಕಿ ಆಮೇಲೆ ಲೋಟದಲ್ಲಿ ಆತರ ಮಿಕ್ಸ್ ಮಾಡ್ಕೊಂಡಿರೋ ಆಮ್ಲೆಟ್ ಅನ್ನ ಒಂದು ಅದ್ರ ಮೇಲೆ ಬ್ರೆಡ್ ಇಡ್ತೀವಿ. ಬ್ರೆಡ್ ನ ಮುಂಚೆನೆ ಇದರ ರೋಸ್ಟ್ ಮಾಡ್ಕೊಂಡಿರ್ತೀವಿ. ಇದು ಪರ್ಫೆಕ್ಟ್ ಬ್ರೆಡ್ ರೋಸ್ಟ್ ನನ್ನ ಪ್ರಕಾರ. ಅಲ್ವಾ ಫ್ರೆಂಡ್ಸ್, ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಈ ಬ್ರೆಡ್ ರೋಸ್ಟ್ ಕರೆಕ್ಟಾ ಅಂದ್ರೆ ಬ್ರೆಡ್ ಆಮ್ಲೆಟ್ ಕರೆಕ್ಟಾ? ಈ ಬ್ರೆಡ್ ಆಮ್ಲೆಟ್ ದಾದ ಗೊತ್ತಂಡ, ಒಂದು ದಾದ ಗೊತ್ತಂಡೆ ಎಂಚ ಹಾಫ್ ಬ್ರೆಡ್ ಬಾಯ್ಲ್. ಓಕೆ, ಇದು ಹಾಫ್ ಬ್ರೆಡ್ ಬಾಯ್ಲ್ ಅಂತ ಏನ್ ಹೇಳ್ತಾರೆ ನೋಡಿ, ಎಷ್ಟು ಸುಳ್ಳು ಹೇಳ್ತಾರೆ. ಅವ್ರು ಮಾಡಿರೋ ತಪ್ಪನ ಒಪ್ಕೊಳ್ಳಲ್ಲ ಅವರು. ಅದನ್ನೇ ಸರಿ, ಇದು ಡಿಫರೆಂಟ್ ಅಂತ ಹೇಳಿ ಅದಕ್ಕೆ ಒಂದು ಹೆಸರು. ಇವಾಗ ಹೆಂಗ್ ಮಾಡ್ತಿದ್ದೀನಿ ಅಂತ. ಇವಾಗ ಮಾಡೋದು ನಂಗೆ ಯಾಕೆ ಕೊಡಲ್ಲ? ಇದು ಕೊಡಲ್ಲ ನಿಂಗೆ, ಅದು ನಿಂಗಂತಾನೆ ಮಾಡಿದ್ದು. ಏ, ಇನ್ನು ಬ್ರೆಡ್ ಇದೆ, ಆಮೇಲೆ ಇನ್ನು ಮೊಟ್ಟೆಗಳಿದೆ, ಹಾಕೊಂಡು ತಿನ್ಬೋದು. ಡೋಂಟ್ ವರಿ, ನೀವು ತಿನ್ನೋದೇ ಒಂದು ಅಂತ ಗೊತ್ತು. ಸುಮ್ನೆ ಡವ್ ಮಾಡ್ಬೇಡಿ, ಡವ್ ಮಾಡ್ಬೇಡಿ ಆಯ್ತಾ. ಸುಮ್ಕಿರೆ, ಇದು ಇದು ಆಕ್ಚುಲಿ ಚೆನ್ನಾಗಿರೋದಂದ್ರೆ.
ಇವಾಗ ಒರಿಜಿನಲ್ ಬ್ರೆಡ್ ರೋಸ್ಟ್ ಹೇಗಿದೆ ಅಂತ ಕಮೆಂಟ್, ಹಾ ಹೇಳಮ್ಮ ಈಗ ಹೇಗಿದೆ ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ಹೇಗಿದೆ ಅಂತ ಕಮೆಂಟ್ ಅಲ್ಲಿ ತಿಳ್ಸಕ್ ನೀವೇನು ಅವ್ರ ಮನೆಗೆ ಪಾರ್ಸಲ್ ಕಳಿಸ್ತಾ ಇದ್ದೀರಾ? ನೋಡಿ ಹೇಗಿದೆ ಅಂತ ಹೇಳ್ಬೇಕಾ, ತಿಂದು ಹೇಗಿದೆ ಅಂತ ಹೇಳ್ಬೇಕಾ? ನೋಡಿ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ತಿನ್ನೋದು ನಾವು ಟೇಸ್ಟ್ ಮಾಡಿ. ಅದಕ್ಕೆ ನಾನೊಂದು ಒಳ್ಳೆ ಪ್ಲಾನ್ ಇಲ್ಲ, ನಾನ್ ಯಾವ ತರ ಇಲ್ಲಿ ಮಾಡಿದ್ನ ಅದೇ ತರ ನೀವು ಮನೇಲಿ ಟ್ರೈ ಮಾಡಿ, ಯಾವಾಗ ನಾನ್ ಮಾಡಿದ ತರನೇ ಇರುತ್ತೆ ತಾನೇ, ಟೇಸ್ಟ್ ಮಾಡಿ. ಆ ತರ ಆಯ್ತು, ನಂದು ಫುಲ್ ಖಾಲಿ ಆಯ್ತು. ಇವರಕ್ಕ ಪಪ್ಪ ಅದನ್ನೇ ಕಷ್ಟಪಟ್ಟು ತಿಂದಿದಾರೋ ಇಷ್ಟಪಟ್ಟು ತಿಂದಿದಾರೋ ಗೊತ್ತಿಲ್ಲ. ಹೇಗಿತ್ತು? ಪರವಾಗಿಲ್ಲ, ಚೆನ್ನಾಗಿತ್ತಾ? ಚೆನ್ನಾಗಿತ್ತು. ಓಕೆ, ನೆಕ್ಸ್ಟ್ ಸೀಸನ್ ಟೇಸ್ಟ್ ಮಾಡಮ್ಮ. ಸಣ್ಣ ಯಾರು ನೀವು? ಆಯ್ತು, ಅದನ್ನ ಮಾಡೋಣ, ಇದನ್ನ ಫಸ್ಟ್ ಟೇಸ್ಟ್ ಮಾಡಿ. ಇವಾಗ ಚಿನ್ನ ಅವರು ಟೇಸ್ಟ್ ಮಾಡ್ತಿದ್ದಾರೆ. ಬಿಸಿ ಸುಡ್ತಿದ್ಯಮ್ಮ? ಅಯ್ಯೋ ಪ್ಲೇಟ್ ಅಲ್ಲಿ ಹಾಕೊಳ್ಳಿ, ಇಬ್ರು ಒಟ್ಟಿಗೆ ಟೇಸ್ಟ್ ಮಾಡ್ತಿದ್ದಾರೆ. ಉಪ್ಪು ಹಾಕಿಲ್ಲ. ಹಾಕಿಲ್ಲ ಉಪ್ಪು. ಸಪ್ಪೆ ಬ್ರೆಡ್ ಆಮ್ಲೆಟ್ ಇಲ್ಲ ಹಾಕಿದ್ದೀನಿ. ಏಯ್, ನಿಮ್ಗೆ ಹೋಗಿ ಹೇಳಿದ್ನಲ್ಲ ನಾನು ಮಾಡಕ್ಕೆ, ಬರೀ ಕಾಳು ಪೂರಿ ಹಾಕಿದ್ದಾರೆ ಫ್ರೆಂಡ್ಸ್, ಉಪ್ಪೆ ಹಾಕಿದ ಇದು ಒಂದು ಆಮ್ಲೆಟ್. ಆಯ್ತು, ಏನು ಹೇಳಕ್ ಇಷ್ಟಪಡ್ತೀರಾ? ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಅಂದ್ರೆ, ನೀವಂತೂ ಇವ್ರು ಮಾಡಿರೋ ತರ ನೀವು ಟ್ರೈ ಮಾಡಕ್ ಹೋಗ್ಬೇಡಿ, ನಿಮ್ ಸ್ಟೈಲ್ ಅಲ್ಲಿ ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವಾಗ ಟೇಸ್ಟ್ ಮಾಡ್ತಾ ಇದೀವಿ, ಫೈನಲಿ ರೆಡಿ ಆಗಿದೆ ಆಮ್ಲೆಟ್. ಬರಮ್ಮ ಬೇಗ, ಬಿಸಿ ಬಿಸಿ ಇದೆ. ಬಿಸಿ ಬಿಸಿ ಇರ್ಬೇಕಾದ್ರೆ ಬ್ರೆಡ್ ಆಮ್ಲೆಟ್ ತಿನ್ಬೇಕು. ಉಫ್ ಮಾಡಿ ತಿನ್ನಿ, ಹೇಗಿದೆ ಟೇಸ್ಟು ಹೇಳಿ. ಅವ್ರು ಮಾಡಿರೋ ಬ್ರೆಡ್ ಆಮ್ಲೆಟ್ ನ ಅವರೇ ತಿಂದು ಟೇಸ್ಟ್ ಹೇಳ್ತಿದಾರೆ, ನನಗ್ ತಿನ್ನಕ್ ಭಯ, ಅದಕ್ಕೆ ನಾನು ತಿಂತಿಲ್ಲ. ನಿಜ ಚೆನ್ನಾಗಿದೆ. ಚೆನ್ನಾಗಿದ್ಯಾ? ಮನೇಲಿ ಅವ್ರು ಟ್ರೈ ಮಾಡ್ಕೊಂಡು ತಿನ್ಬೋದಾ? ಇದ್ರಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಮತ್ತೆ ಈ ಆಮ್ಲೆಟ್ ಹೇಗಿದೆ ಅಂತ ನೋಡಿ, ಕಮೆಂಟ್ ಮಾಡಕ ತಿಳಿಸಿ. ನಿಜ ಚೆನ್ನಾಗಿಲ್ವಾ? ಚೆನ್ನಾಗಿರ್ತಾನೆ ಹೇಳಿ. ಚೆನ್ನಾಗಿದೆ, ತಿನ್ಬೋದು. ಸ್ವಲ್ಪ ಉಪ್ಪು ಅಂದ್ರೆ ಹಾಕ್ಬೇಕಂದ್ರೆ ಒಂದೇ ಸರಿ ಹಾಕ್ಬಿಟ್ಟಿದೀರ, ಒಂದೇ ಸೈಡ್ ಉಪ್ಪು ಇದ್ಬಿಟ್ಟಿದೆ. ಸಾನ್ವಿ ಅವ್ರು ಮಾಡಿರೋ ಬ್ರೆಡ್ ಆಮ್ಲೆಟ್ ಹೇಗಿತ್ತು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ಡೈಲಿ ವ್ಲಾಗ್ ನ ಎಂಡ್ ಮಾಡ್ತಾ ಇದೀವಿ. ಮಯನೀಸ್ ಹಾಕಿ ರೆಡಿ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ತಿನ್ಲಿಕ್ಕೆ. ಆಗಿಲ್ಲ, ಇನ್ನು ಇದು ಹಾಕ್ತೀನಿ, ಕೆಚಪ್ ಹಾಕೊಂಡು ಮಯನೀಸ್ ಹಾಕೊಂಡು ತಿಂದ್ರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಸೂಪರ್ ಆಗಿದೆ. ನಾವು ಆಲ್ರೆಡಿ ಒಂದು ಎರಡು ತಿಂದು ಲಾಸ್ಟಿಗೆ ಟೇಸ್ಟ್ ಮಾಡ್ತಾ ಇದೀವಿ ಈ ತರ ನೋಡೋಣ ಅಂತ. ತಿಂದಿದೀವಿ ನಾವು ಈ ತರ ಚೆನ್ನಾಗಿರುತ್ತೆ, ನಾನು ತಿಂದಿದ್ದೀನಿ ಈ ತರ ಚೆನ್ನಾಗಿ. ಸಾನ್ವಿ ಅವ್ರು ಮಾಡಿರೋ ಬ್ರೆಡ್ ಆಮ್ಲೆಟ್ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಕೂಡ ಹಾಗೆ ಟೇಸ್ಟ್ ಮಾಡಿ. ನಾವೇನಾದ್ರೂ ತಪ್ಪು ಮಾಡಿ ಏನಾದ್ರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಓಕೆ ಫ್ರೆಂಡ್ಸ್, ಬೈ ಬೈ.